ಪ್ರೀತಿಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಮಕ್ಕಳೇ, ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯವರು ವಿಜ್ಞಾನ ವಿಷಯದಲ್ಲಿ ಈಗ ಒಂದು ಮಾದರಿ ಬಹು ಆಯ್ಕೆಯ ಪ್ರಶ್ನೆಗಳುಳ್ಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದು, ಆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರಗಳು ಹೇಗಿರ್ತವೆ ಅನ್ನೋದನ್ನು ನೋಡೋಣ. ಇಲ್ಲಿ ನೋಡಿ, ಒಂದನೇದು ಅದು 41ನೇ ಪ್ರಶ್ನೆಯಾಗಿದೆ. ವಿದ್ಯುತ್ ಮಂಡಲದಲ್ಲಿ ರೋಧವನ್ನು ಬದಲಾಯಿಸಲು ಉಪಯೋಗಿಸುವ ಸಾಧನ, ಅಲ್ಲಿ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾನು ಡೈರೆಕ್ಟ್ ಆನ್ಸರನ್ನು ಮಾತ್ರ ಹೇಳ್ತಾ ಇದ್ದೀನಿ. ಎ ಡಿವೈಸ್ ಯೂಸ್ಡ್ ಟು ಚೇಂಜ್ ದ ರೆಸಿಸ್ಟೆನ್ಸ್ ಇನ್ ಆ್ಯನ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಈಸ್, ಅದೇನಾಗುತ್ತೆ ಅಂತಂದರೆ ರಿಯೋಸ್ಟ್ಯಾಟ್, ಅದು ರಿಯೋಸ್ಟ್ಯಾಟ್ ಆಗುತ್ತೆ. ನೆಕ್ಸ್ಟ್ 42ನೇ ಪ್ರಶ್ನೆ, ಫ್ಲೇಮಿಂಗನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವುದು ಏನನ್ನು ಸೂಚಿಸುತ್ತದೆ? ಫ್ಲೇಮಿಂಗ್ಸ್ ಲೆಫ್ಟ್ ಹ್ಯಾಂಡ್ ರೂಲ್ ಮಿಡಲ್ ಫಿಂಗರ್ ಇಂಡಿಕೇಟ್ಸ್ ದ ಡೈರೆಕ್ಷನ್ ಆಫ್ ದ, ಏನನ್ನು ಸೂಚಿಸುತ್ತದೆ ಅಂತಂದಾಗ ಅದು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ. ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ. ಇನ್ನು 43ನೇ ಪ್ರಶ್ನೆ, ಒಬ್ಬ ವೈದ್ಯರು -0.5 ಡಯಾಪ್ಟರ್ ಸಾಮರ್ಥ್ಯವನ್ನು ಹೊಂದಿರುವ ಸರಿಪಡಿಸುವ ಮಸೂರವನ್ನು ಒಬ್ಬ ವ್ಯಕ್ತಿಗೆ ಸೂಚಿಸಿದ್ದಾರೆ. ಈ ಮಸೂರದ ಸಂಗಮ ದೂರ ಮತ್ತು ವಿಧ ಇದನ್ನು ಕೇಳಿದ್ದಾರೆ. ಇದಕ್ಕಿರುವಂತಹ ಉತ್ತರ ಎಷ್ಟಾಗುತ್ತೆ ಅಂದರೆ, ಪಿ ಇಸ್ ಈಕ್ವಲ್ ಟು 1/F ಸೂತ್ರವನ್ನು ಹಾಕಿಕೊಂಡು ಮಾಡಿದಾಗ ಎಫ್ ಇಸ್ ಈಕ್ವಲ್ ಟು 1/P, ಅಂದರೆ ಬೆಲೆಯನ್ನು ತುಂಬಿ -1/0.5, ಅಂದರೆ ಎಷ್ಟಾಗುತ್ತೆ ಅಂತಂದರೆ ಇದು 2 -2. ಇಲ್ಲಿ ಬಳಸುವಂಥ ಮಸೂರ ನಿಮ್ನ ಮಸೂರ. ಇನ್ನು 44ನೇ ಪ್ರಶ್ನೆ, ವಸ್ತುವನ್ನು ಪೀನ ಮಸೂರದ ಪ್ರಧಾನ ಸಂಗಮ F1 ಮತ್ತು ದೃಕ್ಕ ಕೇಂದ್ರ ಓಗಳ ಮಧ್ಯೆ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬದ ಸ್ವಭಾವ ಮತ್ತು ಗಾತ್ರ, ಇದಕ್ಕಿರುವಂತಹ ಉತ್ತರ ನೋಡಿ, ಮಿಥ್ಯ, ನೇರ ಮತ್ತು ದೊಡ್ಡದು. ಈಗ 45ನೇ ಪ್ರಶ್ನೆ, ಒಂದು ವಿದ್ಯುತ್ ಹೀಟರ್ ವಿದ್ಯುತ್ ಮೂಲದಿಂದ 4 ಆಂಪಿಯರ್ ವಿದ್ಯುತ್ ಸೆಳೆಯುವಾಗ ಅದರ ತುದಿಗಳ ನಡುವಿನ ವಿಭವಾಂತರವು 60 ವೋಲ್ಟ್, ಆದರೆ ಸದರಿ ವಿದ್ಯುತ್ ಹೀಟರ್ನ ಸುರುಳಿಯ ರೋಧ ಅಂದಾಗ R=V/I, ಅಂದರೆ 60/4 ಏನಾಗುತ್ತೆ ಅಂದರೆ 15 ಕೂಲಂ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡಿ, 46ನೇ ಪ್ರಶ್ನೆ, ಗೋಳೀಯ ಮಸೂರದ ವೃತ್ತಾಕಾರದ ಸೀಮಾರೇಖೆಯ ವ್ಯಾಸ ಏನು? ಅದು ಅಪರ್ಚರ್ ಅಥವಾ ದ್ವಿತಿ ರಂಧ್ರ. ಸೌರ ಕುಕ್ಕರ್ನ ಒಳ ಮೇಲ್ಮೈಗೆ ಕಪ್ಪು ಬಣ್ಣವನ್ನು ಬಳಿದಿರುತ್ತಾರೆ ಏನು? ಉತ್ತರ ನೋಡಿ, ಇದಕ್ಕಿರುವಂಥ ಆಯ್ಕೆ ಹೆಚ್ಚು ಉಷ್ಣವನ್ನು ಹೀರಿಕೊಳ್ಳಲು. ಎದಕ್ಕೆ ಬಳಸ್ತಾರೆ? ಹೆಚ್ಚು ಉಷ್ಣವನ್ನು ಹೀರಿಕೊಳ್ಳಲು ಸೌರ ಕುಕ್ಕರ್ನ ಒಳ ಮೇಲ್ಮೈಗೆ ಕಪ್ಪು ಬಣ್ಣವನ್ನು ಬಳಿದಿರುತ್ತಾರೆ. ವಿದ್ಯುಜ್ಜನಕದ ಕಾರ್ಯ ಇದು ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಮಾಡುತ್ತದೆ. ವಿದ್ಯುತ್ ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತನೆ. ವಿದ್ಯುತ್ ವಾಹಕದ ರೋಧವು ಅವಲಂಬಿಸದೇ ಇರುವುದು ಯಾವುದು? ವಾಹಕದ ಉದ್ದನ, ವಾಹಕದ ಅಡ್ಡ ಕೊಯ್ತ, ಕಾಂತೀಯ ಗುಣ, ಡಿ ವಸ್ತುವಿನ ಪ್ರಾಕೃತಿಕ ಗುಣ. ಆಯ್ಕೆಗಳನ್ನು ನೋಡಿದಾಗ ಇದೇನಾಗುತ್ತೆ? ಕಾಂತೀಯ ಗುಣ. 50ನೇ ಪ್ರಶ್ನೆ, ಡಿಸಿ ವಿದ್ಯುಜ್ಜನಕವು ಕಾರ್ಯನಿರ್ವಹಿಸುವ ತತ್ವ ಯಾವುದು? ಇದು ವಿದ್ಯುತ್ ಕಾಂತೀಯ ಪ್ರೇರಣೆ. ನೆಕ್ಸ್ಟ್ 51ನೇ ಪ್ರಶ್ನೆ ಏನಿದೆ ನೋಡಿ, ವ್ಯಾಟ್ ಎಂಬುದು ಇದರ SI ಮಾನವಾಗಿದೆ. ಎದರದ್ದು ಅಂತಂದರೆ ವಿದ್ಯುತ್ ಸಾಮರ್ಥ್ಯದ SI ಮಾನವಾಗಿದೆ. ವಿದ್ಯುತ್ ಸಾಮರ್ಥ್ಯದ ಏಕಮಾನವಾಗಿದೆ. ಮುಂದಿನ ಪ್ರಶ್ನೆ ನೋಡಿ,
ಜೈವಿಕ ಅನಿಲದ ಒಂದು ಗುಣ. ಅಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇದಕ್ಕಿರುವಂತಹ ಸರಿಯಾದ ಉತ್ತರ, ಇದರ ಕಾರ್ಯದಕ್ಷತೆ ಹೆಚ್ಚು. ಇನ್ನು 54ನೇ ಪ್ರಶ್ನೆಯನ್ನು ನೋಡಿ. ಒಂದು ಮಸೂರದ ವಸ್ತು ದೂರ ಮತ್ತು ಪ್ರತಿಬಿಂಬದ ದೂರಗಳು ಕ್ರಮವಾಗಿ -60 ಸೆಂಟಿಮೀಟರ್ ಮತ್ತು -20 ಸೆಂಟಿಮೀಟರ್ ಆದರೆ ಮಸೂರದ ವರ್ಧನೆ ಅಂದಾಗ ಫಾರ್ಮುಲಾ ಯೂಸ್ ಮಾಡಬೇಕಾಗುತ್ತೆ. ಎಮ್ ಇಸ್ ಈಕ್ವಲ್ ಟು ವಿ ಬೈ ಯು. -20/-60 ಅಂದರೆ ಎಷ್ಟಾಗುತ್ತೆ? 0 0 ಕ್ಯಾನ್ಸಲ್, 2 1 2 3 1/3 ಅಂದರೆ 0.33 ಆಗುತ್ತೆ. ಇನ್ನು 55ನೇ ಪ್ರಶ್ನೆ. ಲೋಹದ ಕಾರ್ಬೋನೇಟ್ ಅದುರುಗಳನ್ನು ಅವುಗಳ ಆಕ್ಸೈಡ್ಗಳಾಗಿ ಪರಿವರ್ತಿಸುವ ಪ್ರಕ್ರಿಯೆ. ಏನಂತೀವಿ ಅಂದರೆ ಕಾಸುವಿಕೆ. 56ನೇ ಪ್ರಶ್ನೆ. ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ಸರಿಯಾದ ಗುಂಪು ನೋಡ್ಕೊಳ್ರಿ. ಇದರಲ್ಲಿ C2H6, C3H8, C4H10. ನೆಕ್ಸ್ಟ್ 57ನೇ ಪ್ರಶ್ನೆ. ಎಕ್ಸ್ ಧಾತುವಿನ ಪರಮಾಣು ಸಂಖ್ಯೆ 11 ಮತ್ತು ವೈ ಧಾತುವಿನ ಪರಮಾಣು ಸಂಖ್ಯೆ 17 ಆಗಿದೆ. ಹಾಗಾದರೆ ಈ ಧಾತುಗಳ ನಡುವೆ ಉಂಟಾಗುವ ಬಂಧದ ವಿಧ ಏನಾಗುತ್ತೆ ಅಂದರೆ ಅಯಾನಿಕ್ ಬಂಧ. ಒಂದು ದ್ರಾವಣದ pH ಮೌಲ್ಯ ಕಡಿಮೆಯಾದಂತೆ ಏನಾಗ್ತದಂದರೆ ಅಯಾನುಗಳ ಸಂಖ್ಯೆ ಹೆಚ್ಚಾಗುತ್ತದೆ. ನೆಕ್ಸ್ಟ್ 59ನೇ ಪ್ರಶ್ನೆ. ಈ ಕಾರ್ಬನ್ ಸಂಯುಕ್ತದಲ್ಲಿರುವ ಕ್ರಿಯಾ ಗುಂಪು ಯಾವುದು ಅಂತಂದರೆ ಕಾರ್ಬಾಕ್ಸಿಲಿಕ್ ಆಮ್ಲ. ನೆಕ್ಸ್ಟ್ 60ನೇ ಪ್ರಶ್ನೆ. ಒಂದು ಧಾತುವಿನ ಪರಮಾಣು ಸಂಖ್ಯೆ 20 ಆದರೆ ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಈ ಧಾತುವಿನ ಆವರ್ತ ಸಂಖ್ಯೆ ಎಷ್ಟಾಗುತ್ತೆ ಅಂದಾಗ 4. ಅದು 1s2, 2s2, 2p6, 3s2, 3p6, 4s2. ಈಗ ನೋಡ್ಕೊಳ್ರಿ. ಸೈಕ್ಲೋಹೆಕ್ಸೇನ್ ಅಣುರಚನೆಯಲ್ಲಿರುವ ಏಕಬಂಧಗಳ ಸಂಖ್ಯೆ ಅಂದಾಗ ಅದು ಎಷ್ಟಾಗುತ್ತೆ ಅಂತಂದರೆ 18. ಸೈಕ್ಲೋಹೆಕ್ಸೇನ್ ಅಣುರಚನೆಯಲ್ಲಿರುವ ಏಕಬಂಧಗಳ ಸಂಖ್ಯೆ ಎಷ್ಟು ಅಂದರೆ 18. ಮುಂದಿನ ಪ್ರಶ್ನೆಯನ್ನು ನೋಡಿ. ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ನಾವು ಒಂದು ವರ್ಗದ ಕೆಳಗೆ ಸಾಗಿದಂತೆ ಧಾತುಗಳ ಪರಮಾಣು ಗಾತ್ರವು ಏನಾಗುತ್ತೆ ಅಂತಂದರೆ ಹೆಚ್ಚಾಗುತ್ತದೆ. ಯಾಕೆ ಹೇಳ್ರಿ? ಏಕೆಂದರೆ ಕವಚಗಳ ಸಂಖ್ಯೆ ಇಲ್ಲೇನಾಗ್ತವ? ಹೆಚ್ಚಾಗ್ತವ. ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳನ್ನು ಗಮನಿಸಿ ಈ ಮೇಲಿನ ಕ್ರಿಯೆಗಳಲ್ಲಿರುವ ಲೋಹಗಳ ಕ್ರಿಯಾಶೀಲತೆಯ ಇಳಿಕೆಯ ಕ್ರಮ ಅಂದರೆ ಅಲ್ಲಿ ಏನಾಗುತ್ತೆ? ZN, ಜಿಂಕ್, FE, ನೆಕ್ಸ್ಟ್ CU, ಇದು ಈ ರೀತಿ ಬರುತ್ತದೆ. ಮುಂದಿನ ಪ್ರಶ್ನೆ ನೋಡೋಣ. ಸಾರರಿಕ್ತ ಸಲ್ಫುರಿಕ್ ಆಮ್ಲವು ಸತುವಿನ ಚೂರುಗಳೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಅದು ಹೈಡ್ರೋಜನ್. ಇಲ್ಲ, ರಾಸಾಯನಿಕ ಸಮೀಕರಣ ನೋಡಿ. ಈ ರಾಸಾಯನಿಕ ಕ್ರಿಯೆಯು ಇದರ ಉದಾಹರಣೆಯಾಗಿದೆ. ನೋಡ್ಕೊಳ್ಳಿರಿ, ಈ ಒಂದು ರಾಸಾಯನಿಕ ಕ್ರಿಯೆಯ ಸಮೀಕರಣವನ್ನು ನೋಡಿ. ಈ ಕ್ರಿಯೆಯು ಇದರ ಉದಾಹರಣೆ ಆಗಿದೆ. ಏನಂತಂದರೆ ತಟಸ್ಥೀಕರಣ ಕ್ರಿಯೆ. ನೆಕ್ಸ್ಟ್ ಬೆಂಜೀನ್ನ ಅಣುಸೂತ್ರ ಅಂದರೆ C6H6. ಇದು ಬೆಂಜೀನ್ನ ಅಣುಸೂತ್ರವಾಗಿದೆ. ಇನ್ನು 67ನೇ ಪ್ರಶ್ನೆ. ಸಸ್ಯಗಳಲ್ಲಿ ಬೇರಿನಿಂದ ಎಲೆಗಳಿಗೆ ನೀರು ಮತ್ತು ಅದರಲ್ಲಿ ಕರಗಿರುವ ಲವಣಗಳ ಹೀರುವಿಕೆ
ಮತ್ತು ಮೇಲ್ಮುಖ ಚಲನೆಗೆ ಸಹಾಯ ಮಾಡುವ ಪ್ರಕ್ರಿಯೆ. ಕ್ವೆಶ್ಚನ್ ಅನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಸಸ್ಯಗಳೆಲ್ಲ ಬೇರಿನಿಂದ ಎಲೆಗಳಿಗೆ ನೀರು ಮತ್ತು ಅದರಲ್ಲಿ ಕರಗಿರುವ ಲವಣಗಳ ಹೀರುವಿಕೆ ಮತ್ತು ಮೇಲ್ಮುಖ ಚಲನೆಗೆ ಸಹಾಯ ಮಾಡುವ ಪ್ರಕ್ರಿಯೆ ಅದು ಬಾಷ್ಪ ವಿಸರ್ಜನೆ. ಅರವತ್ತೆಂಟನೇ ಪ್ರಶ್ನೆ, ಮಾನವ ದೇಹದಲ್ಲಿ ಆಕ್ಸಿಜನ್ ಸಹಿತ ರಕ್ತವು ಶ್ವಾಸಕೋಶಗಳಿಂದ ಹೃದಯಕ್ಕೆ ಬರುವ ಸರಿಯಾದ ಮಾರ್ಗ ಅದು ಪುಪ್ಪಸಕ ಅಭಿಧಮನಿ. ಪುಪ್ಪಸಕ ಅಭಿಧಮನಿ ನೆಕ್ಸ್ಟ್ ಎಡಹೃತ್ಕರ್ಣ. ಎಡಹೃತ್ಕರ್ಣ ನಂತರ ಎಡಹೃತ್ಕುಕ್ಷಿ. ಎಡಹೃತ್ಕುಕ್ಷಿ. ಮುಂದಿನ ಪ್ರಶ್ನೆ ನೋಡಿ, 69ನೇ ಪ್ರಶ್ನೆ, ಮಾನವ ದೇಹದಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದಾಗಿರುತ್ತೆ? ಇದು ಥೈರಾಕ್ಸಿನ್. ಥೈರಾಕ್ಸಿನ್. ನೆಕ್ಸ್ಟ್, ಈ ಕೆಳಗಿನಲ್ಲಿ ಹೊಂದಿಕೆಯಾಗದ ಜೋಡಿ, ಅಲ್ಲಿ ನಾಲ್ಕು ಆಯ್ಕೆಗಳಿವೆ. ಅಲ್ಲಿ ಹೊಂದಿಕೆಯಾಗದ ಜೋಡಿ ಏನಾಗುತ್ತೆ ಅಂದರೆ ಅಡ್ರಿನಾಲಿನ್ ಮತ್ತು ಪಿಟ್ಯುಟರಿ. ಅಡ್ರಿನಾಲಿನ್ ಮತ್ತು ಪಿಟ್ಯುಟರಿ. ನೆಕ್ಸ್ಟ್ 71ನೇದು, ಐಚ್ಛಿಕ ಕ್ರಿಯೆಗಳ ನಿಖರತೆ ಮತ್ತು ದೇಹದ ಭಂಗಿ ಹಾಗೂ ಸಮತೋಲನವನ್ನು ಕಾಪಾಡಲು ಕಾರಣವಾದ ಮಾನವನ ಮಿದುಳಿನ ಭಾಗ ಯಾವುದು ಅಂದರೆ ಅನುಮಸ್ತಿಷ್ಕ ಆಗುತ್ತೆ. ಅನುಮಸ್ತಿಷ್ಕ. ಲೈಂಗಿಕ ಸಂಪರ್ಕದ ಮೂಲಕ ಹರಡುವ ಗೊನೋರಿಯಾ ಮತ್ತು ಸಿಫಿಲಿಸ್ಗಳಿಗೆ ಕಾರಣವಾದ ರೋಗಕಾರಕ ಯಾವುದು ಅಂದರೆ ಅದು ಬ್ಯಾಕ್ಟೀರಿಯಾ. ಹೂವಿನಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಪ್ರಕ್ರಿಯೆ ಜರುಗುವಾಗ ಕಂಡುಬರುವ ಸರಿಯಾದ ಹಂತಗಳು ಯಾವುವು? ಇದರಲ್ಲಿ ಆಯ್ಕೆ ಪರಾಗಸ್ಪರ್ಶ. ಪರಾಗಸ್ಪರ್ಶ. ನೆಕ್ಸ್ಟ್ ನಿಷೇಚನ. ನೆಕ್ಸ್ಟ್ ಭ್ರೂಣ ಮತ್ತು ಬೀಜ. ಬೀಜವು ಮೊಳಕೆ ಒಡೆಯುವಾಗ ಬೇರಾಗಿ ಬೆಳೆದು ಅಭಿವೃದ್ಧಿಯಾಗುವ ಸಸ್ಯದ ಬೀಜದ ಭಾಗ ಯಾವುದಂತಂದರೆ ಪ್ರಥಮ ಮೂಲ. ಪ್ರಥಮ ಮೂಲ. ನೆಕ್ಸ್ಟ್ ದುಂಡಾದ ಹಸಿರು ಬೀಜವನ್ನು ಹೊಂದಿರುವ ಬಟಾಣಿ ಸಸ್ಯವನ್ನು, ಸುಕ್ಕಾದ ಹಳದಿ ಬೀಜವನ್ನು ಹೊಂದಿರುವ ಬಟಾಣಿ ಸಸ್ಯದ ಜೊತೆ ಇವುಗಳನ್ನು ನೋಡಿಕೊಳ್ಳ್ರಿ. ಸಂಕರಣಗೊಳಿಸಿದಾಗ F1 ಪೀಳಿಗೆಯಲ್ಲಿ ಉಂಟಾಗುವ ಬೀಜಗಳು. ಪ್ರಶ್ನೆಯನ್ನು ಇನ್ನೊಂದು ಸಾರಿ ಓದಿಕೊಳ್ಳಿ. ಇದಕ್ಕಿರುವಂಥ ಉತ್ತರ ದುಂಡನೆಯ ಹಳದಿ. ದುಂಡನೆಯ ಹಳದಿ. ಮುಂದಿನ ಪ್ರಶ್ನೆ ನೋಡೋಣ. ಈ ಪ್ರಶ್ನೆ ನೋಡಿ, ಜೀವಿಯು ತನ್ನ ಜೀವಿತಾವಧಿಯಲ್ಲಿ ಪಡೆದ ಅನುಭವಗಳನ್ನು ಅದರ ಸಂತತಿಗೆ ವರ್ಗಾಯಿಸುವುದಿಲ್ಲ ಏಕೆಂದರೆ? ಪ್ರಶ್ನೆ ಸರಿಯಾಗಿ ಅರ್ಥ ಮಾಡಿಕೊಳ್ಳ್ರಿ. ಯಾಕಂದರೆ ಅವು ಗಳಿಸಿದ ಗುಣಗಳಿರುತ್ತವೆ. ಗಳಿಸಿದ ಗುಣಗಳು, ಅವುಗಳನ್ನು ವರ್ಗಾಯಿಸಲು ಸಾಧ್ಯವಿಲ್ಲ. ಕಾರ್ಯಾನುರೂಪಿ ಅಂಗಗಳು, ವಿಭಿನ್ನ ರೀತಿಯ ರಚನೆ. ವಿಭಿನ್ನ ರೀತಿಯ ರಚನೆ ಮತ್ತು ಒಂದೇ ರೀತಿಯ ಕಾರ್ಯವನ್ನು ಹೊಂದಿವೆ. ಮತ್ತು ಒಂದೇ ರೀತಿಯ ಕಾರ್ಯವನ್ನು ಹೊಂದಿವೆ. ಹೊಂದಿವೆ. ವಾತಾವರಣದ ಉನ್ನತ ಸ್ತರದಲ್ಲಿ ಆಮ್ಲಜನಕವು ಓಜೋನ್ ಆಗಿ ರೂಪುಗೊಳ್ಳುವುದು ಇವುಗಳ ಪ್ರಭಾವದಿಂದ. ಎದರ ಪ್ರಭಾವದಿಂದ ಅಂದರೆ ನೇರಳಾತೀತ ವಿಕಿರಣ. ವಿಕಿರಣ. ನೇರಳಾತೀತ ವಿಕಿರಣ. ನಂತರ 79ನೇ ಪ್ರಶ್ನೆ ನೋಡಿ, ಒಂದು ವಸ್ತುವನ್ನು ಅದರ ಮೂಲ ಉದ್ದೇಶಕ್ಕೆ ಬಳಸಲು ಸಾಧ್ಯವಾಗದೇ ಇದ್ದರೆ ಅದನ್ನು ಬೇರೆ ಯಾವುದೇ ಉಪಯುಕ್ತ ಉದ್ದೇಶಕ್ಕೆ ಬಳಸುವುದು ಇದು
ಏನಾಗುತ್ತೆ, ಮರು ಉದ್ದೇಶ ಆಗುತ್ತೆ. ಮರು ಉದ್ದೇಶ. ಇನ್ನು 80ನೇ ಪ್ರಶ್ನೆ, ಜಲಾನಯನ ಪ್ರದೇಶದ ನಿರ್ವಹಣೆಯು ಇದಕ್ಕಿರುವಂತಹ ಉತ್ತರ, ಜಲಾನಯನ ಪ್ರದೇಶದ ಜನರ ಉತ್ಪಾದನೆ ಮತ್ತು ಆದಾಯವನ್ನು ನಿರ್ವಹಿಸುತ್ತದೆ ಅಥವಾ ಹೆಚ್ಚಿಸುತ್ತದೆ. ಜಲಾನಯನ ಪ್ರದೇಶದ ನಿರ್ವಹಣೆಯು ಜಲಾನಯನ ಪ್ರದೇಶದ ಜನರ ಉತ್ಪಾದನೆ ಮತ್ತು ಆದಾಯವನ್ನು